ಬೇಕಿದೆಯಾ? ಹುಲಿ ಹಾಲು ಕುಡಿದು ಬೆಳೆಯಬೇಕೆಂದಿರುವ ನೀನು ಎಂದು ಅದೇ ಹುಲಿ ಕೈಗೆ ಸಿಕ್ಕು ಬೆಟ್ಟಿಯಲ್ಲದೇ ಮಗನೇ ಹೇಳು, ಒಳ್ಳೆ ಮಾತಿಂದ ಹೇಳ್ತಾಯಿದ್ದೀನಿ. ಸುಮ್ಮನೆ ಸೈ ಹಾಕಿ ಹೊರಟು ಹೋಗ್ತೀವೋ ಇಲ್ಲ ಈ ಗೌಡನ ಕೈಯಲ್ಲಿ ಸಿಕ್ಕು ಸಾಯ್ತೀವೋ? ಕತ್ತೆಗೆ ಲತ್ತಿ ಬೆಟ್ಟಿನಂತೆ ನಿನ್ನನ್ನು ಒತ್ತು ಮಾತನಾಡಬೇಕಾಗುತ್ತದೆ ಶಿವ್ಯಾ. ನೀನು ಬೀಸುವ ಚಾಟಿ ಎಂದು ಎಂದಿಯಕ್ಕೆ ಮಾಡಿದ್ರೆ ಈ ಶಿವ ಸತ್ಯಕ್ಕೆ ತಾಯ್ತಾಯಣ. ನಿನ್ನ ಅನ್ಯಾಯದ ಭಕ್ತಕ್ಕೆ ಎಂದಿಗೂ ತಲೆ ಬಾಗಲಾರನು. ಸತ್ಯ ಸತ್ಯ ಹರಿಚಂದ್ರನ ಮೊಮ್ಮಗನೇ, ಸತ್ಯ ಹರಿಚಂದ್ರನ ಕಾಲು ಕಟ್ಟು ಹೋಗಿದೆ ಆ ನಿನ್ನ ಧರ್ಮ. ರಾಯನ ಕಾಲದಲ್ಲಿ ಸತ್ತು ಹೋಗಿದೆ ಆ ನಿನ್ನ ಧರ್ಮ. ಇವಾಗೇನಿದ್ರು ನಿಮ್ಮಂತ ಬಡ ಕುಣ್ಣಿಗಳ ರಕ್ತ ಹೀರುವ ಕಾಲ ಬಂದಿದೆ. ಆ ಕಾಲಕ್ಕೆ ತಕ್ಕಂತೆ ಕುಡಿಸಿದಾಗಲೇ ತಿಳಿಯುವುದು ನಿಮ್ಮಂತ ಬಡ ಕುಣ್ಣಿಗಳ ಬಣ್ಣ ಶಿವ್ಯ. ಹಾಗಾದರೆ ಸಹಿಸ್ಕೋ ಈ ಗೌಡನ ವಧಿಕೆಯನ್ನು. ಇಷ್ಟೇ ನಾನೆಲ್ಲ ಪೌರುಷ ಹಾಗೆ ಬಾಯಿ ಬಡಿದುಕೊಳ್ಳುವೆ. ಪೌರದ ಕೈಯಲ್ಲಿ ಚಿಕ್ಕ ಕುರಿಮರಿಯಂತೆ ಅಣ್ಣನೇ ಅಂದರೆ ತಿಂದು ಕೊಪ್ಪಿ ನಿಂತಿರುವ ನಿನ್ನಂತ ಕತ್ತಿ ಮಟ್ಟಕ್ಕೆ ಎಂದಿಗೆ ನಡಗಲಾರದು. ಈ ರೈತನ ಗಂಡ ನಿನ್ನಂತ ನೂರಾರು ಭಿಕಾರಿಗಳಿಗೆ ಅನ್ನ ಹಾಕಿದ ಪುಣ್ಯಾತ್ಮ ನೆನೆಸಿಕೊಂಡರೆ ಇವರ ದ್ರೇಗೌಡಿಗೆ ಅನ್ನರ ಎಂದಲು ತಿಂದು ಬದುಕುವೆನೆಂದು ಬಗಳಿವೆಯಾ ಮಗನೇ? ಜೀವಂತವಾಗಿ ಸುಟ್ಟರು ನನ್ನ ಹೃದಯದಲ್ಲಿರುವ ಪ್ರಳಯ ಶಾಂತವಾಗಲಾರದು. ಗೌಡ ನಿರಪ್ರಾಣನೆ ಈ ರೀತಿ ಕಟ್ಟಿ ಹೊಡೆಯಕ್ಕೆ ಕೂಡ ಮಾಡ್ತಾಳೆ. ನಿನ್ನಲ್ಲಿ ಗಡಿತನ ಇಂತ ಇದ್ರೆ ನನ್ನನ್ನು ಕೆಚ್ಚು ತೋರ್ತದೆ. ಸತ್ತ ಇಪ್ಪತ್ತು ಹಳ್ಳಿಗಳಿಗೆ ಬಟ್ಟದ ನೀರಿಸಿಕೊಂಡಿರುವ ದ್ರೇಗೌಡನಿಗೆ ಏಡಿ ಗಂಡಸನೆಂದು ಬೊಗಳಿವೆಯಾ ಮಗನೇ? ನಿನ್ನನ್ನು ಜೀವಂತವಾಗಿ ಸುಟ್ಟು ಬಿಟ್ಟೇನೋ. ಅದಕ್ಕಿಂತ ಪೂರ್ವದ ನಿನ್ನ ಅಂತಿಮ ಯಾತ್ರೆ ನೆರೆಯೋದು ನಿನ್ನ ಪದರಲ್ಲಿ ಗಂಟ ಹಾಕಿಕೋ. ನನ್ನ ಎದುರು ಹಾಕಿಕೊಳ್ಳುವ ಗಂಡು ಈ ಕನ್ನಡದ ನಾಡಿನಲ್ಲಿ ಯಾವನ ಇಲ್ಲ. ಮದರಲ್ಲಿ ನಿನ್ನ ಪದರಲ್ಲಿ ಗಂಟ ಹಾಕಲ್ಕೋ ಶಿವ್ಯಾ. ಈ ಕೆರಳಿದೆ ಹುಲಿಗೆ ಬಲಿ ಹಾಕುವೆನೆಂದು ಪಣ ತೊಟ್ಟು ನಿಂತರೆ ಹಿಂದೆ ಆಂಗ್ಲರ ಕೈಯಲ್ಲಿ ಸಿಕ್ಕ ಮಹಾತ್ಮ ಗಾಂಧೀಜಿ ಸಂಗೊಳ್ಳಿ ರಾಯಣ ತರ ಆಗುತ್ತದೆ ಈ ನಿನ್ನ ಪರಿಸ್ಥಿತಿ. ಅವರಂತೆ ಸತ್ತೋಗುವುದು ನಮ್ಮ ನಾಡಿನ ವೀರರ ಕೆಲಸ. ಹೇಳಿಯಂತೆ ಕೊಂದು ಪಡೆಯ ಕೊಂದವನು ನಿಮ್ಮಂತರ ಚಂಡರ ಕೆಲಸ. ಅದೇ ಆಂಗ್ಲರು ನಾಡಿಯಾಗಿ ಹೋರಾಡಿ ಪ್ರಾಣಾರ್ಪಣೆ ಮಾಡಿದಂದರೆ ಇಂದಿಗೂ ಅವರು ಯಾಕಂದ್ರೆ ಅತ್ಯಲೆಯದೆ ಉಳಿದಿದೆ. ಇಂದು ಜೀವಿಸುವ ನೀವು ಅವರ ಎದುರಿಗೆ ಕರಕ್ಕೆ ತಂದು ಪರಕ್ಕೆ ರಕ್ತಕ್ಕೆ ಹುಟ್ಟಿದಂಗೆ ಮಾತ್ರ ಆಡ್ತೀವಿ. ಅವರಲ್ಲಿ ನೀನಪ್ಪ
ಮಹಾದರಕ್ಕೆ ಹುಟ್ಟಿದವನು ಹೇಳ್ತಾರೆ ಈ ಸಮಾಜಕ್ಕೆ ಲೇಸಿವೆ ಶಿವನುಂಗಿರುವ ಸತ್ತಿದಿರುವ ಶಿವನು. ಮಾತಿನಲ್ಲಿ ಮರ್ಯಾದೆ ಇಟ್ಟು ಮಾತನಾಡಿದೆ, ಮನ ಬಂದಂತೆ ಮಾತನಾಡ್ತೇನೆ ಮಗನೇ. ಲೇಖ ತೆಗೆದುಕೊಳ್ಳುವ ಕಾಯ್ದಕ್ಕೆ ಬೆಲವನು ಆಯ್ತು ತಾನೆ. ನಿಮ್ಮಂತ ನೂರಾರು ಬಡಭಿಕಾರಿಗಳಿಗೆ ಅನ್ನ ಹಾಕಿದ ಪುಣ್ಯಾತ್ಮ ನೆನೆಸ್ಕೊಂಡು ರುದ್ರೇಗೌಡನಿಗೆ ಏ ಗೌಡ ಪವಿತ್ರವಾದ ನನ್ನ ತಾಯಿಗೆ ಕಷ್ಟವಾಗಿ ಮಾತನಾಡಿ ನನ್ನ ಉರುವ ಹೊಟ್ಟೆಗೆ ಬೆಂಕಿ ಹಾಕ್ತಿಲ್ಲ ನಮ್ಮ ಮಗ. ನನ್ನ ಕಂಠ ಅಪಮಾನ ಮಾಡೋದಕ್ಕಿಂತ ಮೊದಲು ಬೆಂಕಿ ತೋರಿಸು ನಿನ್ನ ಸೋರತನ. ಯೇಸುವ ನಿನ್ನನ್ನು ಹಿಡಿದು ತಂದದ್ದು ನಿನ್ನ ಸೂರತನದ ಮಾತು ಕೇಳುವುದಕ್ಕಲ್ಲ, ನಿನ್ನ ಕಟ್ಟಿ ಮೈ ಚರ್ಮ ಸುರಿದು ನನ್ನ ಸೀಡು ತೀರಿಸಿಕೊಳ್ಳಲು ತಂದಿರುವೆ. ಲೇಚಿವ ಸುಮ್ಮನೆ ಹೇಳಿದಂತೆ ಸಹಿ ಹಾಕಿ ಹೊರಟು ಹೋಗುವುದು ಇಲ್ಲ. ಈ ಗೌಡದ ಕೈಲಿ ನಿನ್ನ ಸಾವ ಅಂತ್ಯವಾಗುವುದು. ಏ ಗೌಡ ಗರತಿಯದೇ ಹಾಲು ಕುಡಿದ ಕೈ ಕಬ್ಬಿನ ತೊಂಡೆಗೆ ಎಂದಿಗೆ ನಡಗಲಾರದು. ಈ ರೈತರ ಕಂಡಿದೆ ನಿನ್ನಂತ ಸೂಳೆ ಮಕ್ಕಳಿಗಾಗಿ ನನ್ನ ತಾಯಿ ಜನ್ಮ ನೀಡಿದ್ದಾಳೆ. ಪ್ರಾಣ ತೆಗೆಯಬಹುದು ಆದರೆ ನಿನ್ನ ಪ್ರಾಣಕ್ಕಾಗಿ ನನ್ನ ತಮ್ಮ ನಿನ್ನ ಪ್ರಾಣ ತೆಗೆಯದೇ ಬಿಡಲಾರೆ. ದೇಶೀಯ ಬ್ರಾಹ್ಮಣ ಹೆದರಿಕೆ ನನಗಿಲ್ಲವೆಂದಾಗ ನಿನ್ನ ತಮ್ಮ ನನ್ನ ಚಪ್ಪಲಿಯ ಸಮಾನ. ದೇಶೀಯ ನನ್ನ ಚಪ್ಪಲಿಯ ಸಮಾನ. ಹೊಡೆಯಲ್ಲ ಉಪ್ಪು ನಿಂತಿರುವ ನಿನ್ನ ಕೋಟ್ಯಾಂತರ ಗಣಿಸಿಟ್ಟ ನಿನ್ನ ಕನ್ನಿಗೆ ಬೆಂಕಿ ಹಚ್ಚಿ ಅದ ಬೆಂಕಿಯಲ್ಲಿ ಹಾಕಿಕೊಳ್ಳಲು ಸಿದ್ಧನಾಗಿ ನಿಂತಿರು. ನಮ್ಮ ಮತ ವೇದದ ಕೋಣ ಕೋಣ ಆ ಕೋಣಕ್ಕೆ ತಕ್ಕಂತೆ ನಿರ್ಮಿಸಿರುವೆ ಹತಮಾರಿ ಎಂಬ ಕಟಕವನ್ನು. ಈ ಕೋಣಕ್ಕೆ ತಕ್ಕಂತೆ ನಿರ್ಮಿಸಿರುವೆ ಕಾಯ್ದ ಕಬ್ಬಿನವನ್ನು. ಬೇಕಾಳ ತೆಗೆದುಕೊಳ್ಳುವ ಹೇಳಿ ರಕ್ತಕ್ಕೆ ಹೊಂಟಿಲ್ಲ ಗೌಡ. ಕರ್ನಾಟಕದ ವೀರ ಸಿಂಹ ಎನಿಸಿಕೊಂಡಿರುವ ನನ್ನ ತಂದೆ ರಕ್ತಕ್ಕೆ ಹುಟ್ಟಿದ್ದೇನೆ. ಅಂತವರು ಹೊಟ್ಟೆ ಹುಟ್ಟಿದ ನಾನು ನಿನ್ನ ಪ್ರಾಣ ತೆಗೆಯದೇ ಬಿಡಲಾರೆ. ನೀನು ಮೋಸ ಮಾಡಿ ನನ್ನ ಪ್ರಾಣ ತೆಗೆಯಬಹುದು. ಸಿಕ್ಕಂತೆ ಕುರಿ ಹಾಲು ಕುಡಿದು ಸಕ್ಕೇರಿ ಹುಡುಕಿ ನಿಂತ ನನ್ನ ತಮ್ಮ ನನ್ನ ರೊಂಡೆವನ್ನು ಕರೆದು ಆ ರೊಂಡೆವನ್ನು ನನ್ನ ಹೊಲದಲ್ಲಿರುವ ಮಣ್ಣಿ ಮಾರ್ಕೊಂಡು ನಿನ್ನ ಮೈ ಧರ್ಮನ್ನು ತೊರೆದು ಆ ನಟ್ಟು ನಟ್ಟು ಮಾಡಿ ನಿನ್ನ ತಮ್ಮನನ್ನು ಜೀವಂತವಾಗಿ ಬೆಟ್ಟರೆ ತಾನೆ ಅವನು ನನ್ನ ರುಂಡ ಕಡಿಯದು. ಹೇಳಿದನೆ ಹೋಗಲಿ. ಮದವೇರಿದ ಕೋಣವನ್ನು ದುರ್ಗಮ್ಮನಿಗೆ ಹರಿಕೆ ಕೊಟ್ಟಂತೆ ಇವನ ಹೆಂಡತಿಯ ಮುಂದೆ ಇವನ ರುಂಡವನ್ನು ಪಡೆದು ಗುಲಾಬಿ ಹೂವಿನಂತೆ ಹಿಗ್ಗಿ ನಿಂತಿರುವ ಇವರ ಹೆಂಡತಿರನ್ನು ತಂದು ನಮ್ಮ ಅರಮನೆಗೆ ಹಾಕದೇ ಕಾಳ ಅರಮನೆಗೆ ಹಾಕೋ ಅರಮನೆಗೆ ಹಾಕಿದ್ದಾನೆ. ಗಾರಿ ನಾಗರಂತೆ ಬಿಸಿಬಿಡ್ತಿರೋ ಇವನ ಮುಂದೆ ತಂದು ಹಾಕಿ ಬಿಡ್ತೇನೆ. ಸಿಕ್ಕಂತೆ ಕುರಿಯಾರು ಕುಡಿದು ಕೆಚ್ಚದೆ ಬೀಳ್ತಿರುವ ಆ ಕೋಣಗಳನ್ನು ಸಿಕ್ಕಂತೆ ಕತ್ತರಿಸಿ ಆ ಕೋಣದ ಹಕ್ಕಿಗಳನ್ನು ತಂದು ನಿಮ್ಮ ಮನ ತೃಪ್ತಿ ಪಡಿಸಿದ್ರೆ ಅವರಿಗೆ ಕೊಳ್ಳಿಕಾಳ ಅಂತ ಕರಿಬೇಡಿ. ಮನೆಯ ತಾಯಿಯ ನಾಯಿಗಳೇ ಈ ಹೇಸಿಗೆಟ್ಟನ್ನು ಕೆಲಸ ಮಾಡ್ತೇನೆ ನಾಲ್ಕು ಕಣ್ ಮಗಳೇ. ಈ ಹೇಸಿಗೆಟ್ಟನ್ನು ಕೆಲಸ ಮಾಡೋದಾದ್ರೆ ಮತ್ತೊಂದು ನನ್ನನ್ನು ಮುಗಿಸೋಗುತ್ತೆ. ಶಿವಾನ ನಿನ್ನ ಕತ್ತಿ ಮುಗಿಸಿದ್ರೆ ಕವಿಗಳು ಹೆಂಗ ರಚಿಸಪ್ಪ ನಿನ್ನ ಗೌಣ ಕರ್ಣೇಯ. ಸ್ವಚ್ಛ ಬ್ರಾಹ್ಮಣದ ಮನದಲ್ಲಿ ಈ ಹೇಸಿಗೆ ತಿನ್ನೋ ಕೆಲಸ ಮಾಡ್ತೇನೆ ನಾಲ್ಕು ನನ್ನ ಮಗನೇ.
ಹೆಚ್ಚಿನ ಕೆಲಸ ಮಾಡೋದಾದ್ರೆ ಚಂದ್ರ ನಿನ್ ಮಗ ತನ್ನ ಹಾಕ್ಬೇಕಾಗಿತ್ತೆ. ಅಪಮಾನ ಇದು, ಅಪಮಾನ. ಏ ದೋರ, ಈ ನೃತ್ಯ ನಿರ್ಮಾಣ ಕಡೆಯಿಂದ ಎಂತ ಮಾತಾಡ್ತೀವಿ ಕುಲಕರ್ಣಿ? ಮಾತಿಗೆ ಮಾತು ಬಳಸುತ್ತಾ ನಿಂತರೆ ನಮ್ಮ ಕಾರ್ಯವೆಂದು ಕೈಗೂಡಲಾರದು. ಲೇ ಕರಿಯಾ ಮರ್ಯಾ, ಏನ್ ನೋಡ್ತಾ ಇದ್ದೀರಾ? ಸರಿಯಾಗಿ ಕಟ್ ಹಾಕ್ಲಿ. ನನ್ನ ಮೇಲೆ ಕೆಟ್ಟ ಕಣ್ಣಿಟ್ಟ ಈ ಕೆಟ್ಟ ಸೂಳೆ ಮಗನ ಕಣ್ಣು ಕಿತ್ತು ಹಾಕ್ಬಿಡ್ತೀನಿ. ತಮ್ಮ ಶಕ್ತಿ ಎಲ್ಲ ಅನ್ಯಾಯವಾಗಿ ನನ್ನ ಅನ್ನವನ್ನು ಕಟ್ಟಿಕ್ಕಿದಲ್ಲದೆ ಚಿತ್ರವಿಸ ಕೊಡು ಕಣ್ಣು ಕಿತ್ತಿ ಆ ಮಗಳಿ ನನ್ನ ಹೊಟ್ಟೆಯಲ್ಲಿ ಪಡೆದು ಹೇಳುತ್ತಿರುವ ಸೀಡಿನ ಪ್ರಜೆಯಾಗಿ ನೀನೇ ಮೊದಲ ಬಲಿ, ಜೈ ಮೊದಲ ರಂಗ ಬಲಿ. ಈ ಕೆರಳದ ಕೇಸರಿನ ಕಟ್ಟಿ ಹಾಕ ನಿನಗೂ ಸಾಧ್ಯವಿಲ್ಲ, ನಿನ್ನ ಆಳುಗಳಿಗೂ ಸಾಧ್ಯ ಇಲ್ಲ. ಏನಲೇ ಗೌಡನ ಎಂದುಳು ತಿಂದು ಪಬ್ಬಿ ಅಂತ ನಾಯಿನ ಮಕ್ಕಳ ಅರೆ ಊರಿನಲ್ಲಿ ಹಣದ ಆಸೆಗಾಗಿ ಗರತಿಯಾಗಿ ಬಾಳುವ ನಿಮ್ಮ ತಂಗಿ ಎಂದಿರು ನಿಮಗೆ ಸರ್ವ ಆಸಿದಿರಲ್ಲ. ನೀವೆಂತ ಹೇಳಿ ನನ್ನ ಮಕ್ಕಳು ಹುಟ್ಟಿದ್ರೆ ನಮ್ಮ ತಾಯಿ ನಾಡಿನಲ್ಲಿ ಈಗ ಏನು ಅರಿಯದ ಅನ್ನದಾನ ಕಂಬಕ್ಕೆ ಕಟ್ಟಿ ಹಾಕಿ ಸಿಕ್ಕಂತೆ ಚಿತ್ರ ವಿಷಯ ಕೊಟ್ಟು ಕಣ್ಣು ಕೂಡ ಕಿತ್ತಾಕಿದ ನೋಡಿ, ನಾನು ನಿಮ್ಮನ್ನು ಜೀವನದಿಂದ ಉಳಿಸಲಾರೆ. ನನ್ನ ಹೊಟ್ಟೆಯಲ್ಲಿ ಪುಟ್ಟ ನಿಮ್ಮನ್ನು ಮಾಡಿ ಈ ಗೌಡವನ್ನೇ ಬಾಗಿಲು ಕಟ್ಟಿದ್ದಾರೆ. ನನ್ನ ಹೆಸರು ಶಕ್ತಿನಿ ಅಲ್ಲ, ಜೈ ಬಜರಂಗಮಣಿ. ಯಾಕಿನ ಸಂಚಿನ ಸೀಡಿಗಾಗಿ ನಿನ್ನ ಮನೆಯಲ್ಲಿ ನಡೆಯುವುದು ಮರಣದ ಮಹಾನವಮಿ. ಚಟ್ಟೆ ಇನ್ನು ತೃಪ್ತಿ ಆಗಿಲ್ಲ ನಾಯಿ ನನ್ನ ಮನಕ್ಕೆ. ನಿನ್ನ ಕೈ ತಪ್ಪು ತಿನ್ನಬಿಡದ ಇದೆಯಾ ಎಂದು ಸಿಕ್ಕಂತೆ ಸೊಕ್ಕಿಗೆ ನಿಂತಿದೆ. ಮೊದಲ ಮತಾನೆಯಾಗಿರುವ ಗಂಡು ಹುರಿ ಇನ್ನೂ ಯಾರ ರಕ್ತ ಕುಡಿತೆಂಬುದು ತಿಳಿದಿಲ್ಲ. ಸೇಡಿಗಾಗಿ ನನ್ನ ಗೂಡಿಗೆ ಬೆಂಕಿ ಇಟ್ಟು ಸಾವಿರ ಹಣ ಕೊಟ್ಟಂತೆ ಮಾಡಿ ಈಗ ನನ್ನ ಇಡೀ ಆಸ್ತಿಗೆ ಕೈ ಹಾಕಿದೆ. ಈಗ ಏನು ಹೊರಿದ ನಾನು ಅನ್ನನನ್ನು ಕಂಬಕ್ಕೆ ಕಟ್ಟಿ ಹಾಕಿ ಸಿಕ್ಕಂತೆ ಬರೀ ಏಟು ಹಾಕಿ ಕಣ್ಣು ಕೂಡ ಕಿತ್ತಾಕಿ ಬಿಟ್ಟೆ. ಆ ರಕ್ತ ಸೇಡಿಗಾಗಿ ನನ್ನ ಹೊಟ್ಟೆಯಲ್ಲಿ ಪುಟ ದೇಳುತ್ತಿದೆ. ಸೇಡಿನ ಪ್ರಳೆಯಾಗಲಿ ಗೌಡ, ಮುಗಿಯಿತು ನಿನ್ನ ಆಯುಷ್ಯ. ಇವನ ರಕ್ತ ಹೀರಿ ಪ್ರಾಣ ತೆಗೆದಾಗಲೇ ಸಿಗುವುದು ನನಗೆ ಮುಕ್ತಿ. ಹೇಳಪ್ಪ, ಯಾವ ರೀತಿ ಓಡಾಡಿಸಿ ಕೊಳ್ಳಲು ಹಾಕಲಿ ಈ ಭೇಟಿಯನ್ನು? ನನ್ನ ಗೂಡಿಗೆ ಬೆಂಕಿ ಇಟ್ಟ ಇವನ ತಲೆಯನ್ನೇ ಕಡುವಾಗಲು, ಇಲ್ಲ ನನ್ನ ಅಣ್ಣನ ಕಣ್ಣು ಕಿತ್ತ ಇವನ ಕೆಟ್ಟ ಕೈಗಳನ್ನೇ ಕರೆದು ಹಾಕಲು, ಇಲ್ಲ ಬಡವರ ಕಣ್ಣಲ್ಲಿ ರಕ್ತ ಕಣ್ಣೀರು ಹರಿಸಿದನ್ನು ಕೆಟ್ಟ ಕಣ್ಣುಗಳನ್ನೇ ಕಿತ್ತು ಹಾಕಲು, ಇಲ್ಲ ಇವನ ಕೊಬ್ಬಿಣಿತ್ತು ಈ ದೇಹವನ್ನು ಇಬ್ಬಾಗ ಮಾಡಿ ನನ್ನ ಮನಸ್ಸಿನಲ್ಲಿ ಬೆಳೆಸಿಕೊಳ್ಳಲು. ಹೇಳಮ್ಮ ಹೇಳು. ಇದೊಮ್ಮೆ ಜೀವನ ಕೊಟ್ಟುಬಿಡು, ಮನುಷ್ಯನಾದರೂ ತಿಳಿದುಕೊಳ್ಳಲಿ. ಈ ಸಮಾಜದಲ್ಲಿ ಕೊಲೆ ಮಾಡಿದರೆ ನಾನು ನಾನೇ ಆಗಿದ್ದೆ.
ಘಾತ ಮಾಡಿಬಿಟ್ಟೆ, ನಾ ಘಾತ ಮಾಡಿಬಿಟ್ಟೆ. ನಿನ್ನ ತಮ್ಮನಾಗಿ ಹುಟ್ಟು ಬಂದು ನಾನು ಸಾರ್ಥಕವಾಗಲಿಲ್ಲ. ನನ್ನ ತಮ್ಮ ಗಂಡನೇ ಪುಣ್ಯನೆಂದು ಹೇಳಿದ ನೀನು ಇಂದು ನಿನ್ನ ಮಾತಿದೆ. ಚಂಡನಾಗಿಬಿಟ್ಟೆ, ಚಂಡನಾಗಿಬಿಟ್ಟೆ. ಯಾಕೋ ನಗು ಧೈರ್ಯ ಹೊಡೆದಂತಿದೆ ಮಗನು. ನೀ ಮಣ್ಣನನ್ನು ಆಸ್ಪತ್ರೆ ಕರೆದುಕೊಂಡು ಹೋಗಬೇಕು. ಬಾಶಕ್ತಿ ಅಣ್ಣನ ಕಣ್ಣು ಕಳೆದುಕೊಂಡು ಎಂತ ಹೋಗಲಿಮ್ಮ ಅವನಿಗೆ. ಈ ಚಾಂಡ ಅಣ್ಣ ರುಂಡ ತೆಗೆಯದ ಮನೆಗೆ ಬರಲಾರೆ. ಹಿರಿಯರ ಮಾತು ಎಂದು ನೀನು ತಿಳಿಯಬೇಕು. ಹೀಗೆಲ್ಲ ಹಠ ಮಾಡಬೇಡ ನಡೆಯಪ್ಪ. ಮೊದಲು ನಿಮ್ಮ ಅಣ್ಣನನ್ನು ಆಸ್ಪತ್ರೆ ಕರೆದುಕೊಂಡು ಹೋಗೋಣ. ಬಲಗೈಯಾಗಿರುವ ಕರಿಯ ಮರಿಯನ ಕೊಲೆ. ನೀನಿಂದು ನನ್ನ ಎದೆ ಮೇಲೆ ಕಾಲಿಟ್ಟು ಮೆರೆದು ಹೋದೆಯಲ್ಲದೆ, ನೀನಿಂದು ನಿನ್ನ ತಾಯಿಯ ಗರ್ಭದಲ್ಲಿ ಅಡಗಿದರೂ ಸರಿ ನಿನ್ನನ್ನು ಹೊರಗೆಳೆದು ತಂದು ಲಾಕಪ್ಗೆ ಹಾಕಿಸಿ ಲಾಕಪ್ ಎದುರಿಗೆ ನಿನ್ನ ಹೆಂಡತಿ ಯಮುನಾಳ ಸೀಲೆಗೆಡಿಸಿ ನನ್ನ ಮನ ಶಾಂತಪಡಿಸಿಕೊಳ್ಳದಿದ್ದರೆ ನನ್ನ ಎದುರು ಕಾಮಿನಿಯರು ಮಿಂದ ರುದ್ರೇಗೌಡನೇ ಅಲ್ಲ ಪುತ್ರಿ